ಅಲ್ಪ ಕಾಮಕ್ಕೆ ಬೆಲೆ ಕೊಡುವ ಈ ಕಲಿಕಾಲದಲ್ಲಿ ಪರ ಸ್ತ್ರೀಯನ್ನು ಮಾಡಿಸುವುದು ಕಾಮುಕ. ಅವಳನ್ನು ಮುಟ್ಟಲು ಬೇಡ. ಅವಳು ನಿನ್ನ ಕಿರಣ ಮುಟ್ಟಲಾದರೆ ಕಣಾಟದಲ್ಲ ತೋರಿಸುವೆ. ಒಕ್ಕಳೆ ದಿನ ಬೆಳಗಾದ ರಕ್ತದ ಕಣಕಣದಲ್ಲಿ ಜರಿದು ಈ ರಾಷ್ಟ್ರಗಳಿಗೆ ಇವಳೇನು ಪತಿರತ್ತಿನೂ ಅಲ್ಲ, ಮಾನವರನ್ನು ಕಾಪಾಡಲು ಬಂದಿರುವ ನೀನೇನು ಶ್ರೀಕೃಷ್ಣನೂ ಅಲ್ಲ, ಹೊಡೆದಿಯ ಮಾನವನ್ನು ಕಾಪಾಡಲು ಬಂದಿರುವ ಚಕ್ರವರ್ತಿನೂ ಅಲ್ಲ, ರಣ ಭಯಂಕರನೂ ಅಲ್ಲ. ಹೇ ನಾಯಿ ಕಂಡ ಪ್ರೇತ ಮೇಲೆ ಕಣ್ಣು ಹಾಕುವ ನಿನ್ನೆಲ್ಲ ಕಣದಿರ ಬಂದಿರ ಬೇಡರ ಕುಲದ ಅಧಿಪತಿ ಕಣ ಈ ಪೃಥ್ವಿ. ನಿನ್ನ ಎದೆ ಗುಡಿ ಧೈರ್ಯವಿದ್ದರೆ ಈಗ ಮುಟ್ಟಿ ನೋಡು ನನ್ನ ಪ್ರೇತನ್ನ. ಇದು ಮಾರ್ಕ್ ಹತ್ರ ಮಾತಾಡ್ಬೇಕಂದ್ರೆ ನನ್ನ ಸೈಲೆನ್ಸ್ ಆಗಿದೆ. ಹೇ ಬಚ್ಚ, ಒಂದಷ್ಟಕ್ಕೆ ತಾನೇ ಅಧಿಪತಿ ಎಂದು ಬಚ್ಚಿಕೊಂಡರೆ ಸಾಲದ ಕಾಮದ ಮತ ಹೇಳಿದ ಈ ಕಾಮದ ಹೊರಗಿಣಿಯನ್ನು ಕೈಯಲ್ಲಿ ತಪ್ಪಿಸಲು ಬಂದರೆ ನಿನಗಿನ್ನು ಹುಲಿಗಾಲವಿಲ್ಲ ಮಗನ. ಈ ಯಮ ಕಿಂಕರನು, ಈ ಯಮ ರಾಜನಿಂದಲೇ ಈ ದಿನ ನಿನಗೆ ಮರಣ. ಲೇ ಕುತಂತ್ರ ನಾಯಿನ ಮಗನ, ಅಧರ್ಮದ ಆದಿಯಲ್ಲಿ ನಡೆಯುವ ನಿನ್ನಂತ ಕಡಿವರಿಗೆ ಇಷ್ಟು ಧೈರ್ಯ ಇರಬೇಕಾದರೆ ಧರ್ಮದ ಪರಿಪಾಲಕರಿಗೆ ಈ ಧರ್ಮದವರಿಗೆ ಇನ್ನೆಷ್ಟಿರಬೇಕು. ಈಗಲೇ ನಿನ್ನ ಯಮಲೋಕಕ್ಕೆ ದಾರಿ ಎಡೆ ಮಾಡಿ ಕಳಿಸುವೆ. ಎಚ್ಚರಿಕೆ ಮಗನೇ. ಕಾವ್ಯ, ಸ್ವಲ್ಪ ಹಿಂದಕ್ಕೆ ಬಾ. ಪೃಥ್ವಿ, ಅವರ ಕರ್ಮ ಅವರನ್ನು ತಿನ್ನುತ್ತದೆ. ಹೇಗಾದ್ರೂ ಹಾಳಾಗಿ ಹೋಗಿ ಜೀವನ ಮಾಡಲಿ ಬಿಡಿ. ಅವರಿಂದ ನಿಮ್ಮ ಕೈಗೆ ರಕ್ತವಾಗಬೇಕು. ಕಲೆ ಎಡಬಿಡಿ ಎಣ್ಣೆ ನಾರಿ ಕುಲದ ನಾರಿಯಾದ ನೀನು ಈ ಸಿಗಂಡ ಬಿಂಬಲದಿಂದ ನಿಗಿರಾಡುವೆಯ. ಈ ಕ್ಷಣದಿಂದಲೇ ನಾನು ಕಟ್ಟುವೆಯ ನಿಮ್ಮಿಬ್ಬರ ಪ್ರೀತಿಯ ಪ್ರೇಮ ಎಂಬುವ ಸಮಾಧಿ. ಈ ಗರುಡ ರಾಜನಿಂದಲೇ ಹತ್ಯ. ಈಗ ಹೋಗುತ್ತೇನೆ ಕಾಮಿನಿ, ಮುಂದೆ ಕಾಡುವೆ ರಾವಣ ಜಿಲೆಯದಂತೆ ಬರುವೆ. ಅಲ್ಲಿವರೆಗೂ ನನ್ನ ಆಲೋಚನದಲ್ಲೇ ಉಸಿರಾಡು ಮಲ್ಲಿ ಹೊಸ ಈ ಸಂಗತಿ ದೂಸ್ತಾ ಬರ್ತೇನೆ. ನನ್ನ ಮಗನೇ, ನಿನ್ನಂತ ಕಾಮುಕನಾಟ ಮುಂದೆ ಏನು ನಡೆಯಲಾಗದು. ನಾಯಿನ ಮಗನೇ ಶಾಂತನಾಗ ಪೃಥ್ವಿ, ದಯವಿಟ್ಟು ಸುಧಾರಿಸ್ಕೊ. ಜೀವನದಲ್ಲಿ ಗಂಡು ಮಕ್ಕಳಿಗೆ ತಾಳ್ಮೆ ಮುಖ್ಯ. ಕಾವ್ಯ, ಅವನು ನನ್ನೇನು ಮಾಡಲಾರ. ಅವನು ನಮ್ಮನ್ನು ಹೊರಗಡೆ ಸಾಕಿದ ನರಪಶು ಅವನು. ನೀನೇಕೆ ಇಲ್ಲಿಗೆ ಒಬ್ಬಳೆ ಬಂದಿರುವೆ? ನಿನ್ನನ್ನು ನೋಡುವುದಕ್ಕೆ ಬಂದಿದ್ದೇನೆ ಪೃಥ್ವಿ. ಅಷ್ಟರಲ್ಲಿ ಕಾಮುಕ ಬಂದೇ ಬಿಟ್ಟ. ಕಾವ್ಯ, ಕಳೆದ ಆ ದಿನಗಳಿಂದ ಒಂದು ಉಡುಗೊರೆ ತಂದು ಕೊಡು ಎಂದು ಕೇಳಿದೆಯಲ್ಲ, ಅದಕ್ಕೆ ಸ್ವರ್ಗದ ಸಿಡಿ ಚಿತ್ರದುರ್ಗಕ್ಕೆ ಹೋಗಿ ನಿನಗೋಸ್ಕರ ಅಂದ ಚಂದದ ಬೆಳ್ಳಿ ಕಾಲ್ಗೆ ಹಿಡಿದಿವೆ. ಚೆನ್ನಾಗಿಲ್ಲವೇ ಕಾವ್ಯ? ಪೃಥ್ವಿ, ತುಂಬಾ ಚೆನ್ನಾಗಿದೆ ಪೃಥ್ವಿ. ನೀನೇ ನಿನ್ನ ಕೈಯಾರ ನನ್ನ ಕಾಲುಗಳಿಗೆ ಈ ಗೆಜ್ಜೆನ ಹಾಕ್ತೀಯಾ? ನಾನೇ ನನ್ನ ಕೈಯಾರ ನಿನ್ನ ಕಾಲಿಗೆ ಹಾಕುವೆ ಬಾ ಕಾವ್ಯ. ಕಾವೇರಿ ತೀರದ ಅಚ್ಚನ ಹಸಿರಲ್ಲಿ ಕಂಡಿತು ನೀ ನನ್ನ ಮನಸ್ಸು ಸೆಳೆಯಲು.
ಆ ಬೇರೆ ತೀರದಲ್ಲಿ ಅಚ್ಚನ ಹೆಸರಲ್ಲಿ ಕಂಡಿತು ನೀ ನನ್ನ ಮನಸ್ಸೆಳೆಯಲು. ನೀನು ನನ್ನ ಜೊತೆಲಿದ್ದರೆ ಈ ಪ್ರಪಂಚವನ್ನೇ ಗೆಲ್ಲಬಲ್ಲೆ. ಮನದ ಆಸೆಯಿಂದ ಹೇಳಬೇಕು ಅವನವನ್ನು, ಕೇಳುವೆಯೋ ನನ್ನಲ್ಲೇ. ಚೈತ್ರ ಚಂದ್ರ ಚಿತ್ರದ ಬೆಳಕು ಮೂಡಿತು, ನೀ ಬಂದು ನನ್ನ ಹೃದಯ ಬಾಗಿಲು ತೆರೆದಾಯಿತು. ಹೆಜ್ಜೆ ಗೆಜ್ಜೆಗಳ ಸದ್ದು ಮೂಡಿತು, ನೀ ಬಂದು ಈ ಪೃಥ್ವಿಯ ಮನಸ್ಸು ಕದ್ದಾಯಿತು. ನೆರಳುವ ಸಮಯದಲ್ಲಿ ನೀನು ನನ್ನ ನೀನು ನನ್ನ ಜೊತೆಲಿದ್ದರೆ ನಾ ಸವಿ ನೆನಪು ಕಂಡೆ, ನಾ ಕಾವ್ಯ ನಾ ಕಂಡೆ. ಪೃಥ್ವಿ ತುಂಬಾ ಅದ್ಭುತವಾಗಿದೆ. ಈ ನಿಮ್ಮ ಕವನಗಳಿಗೆ ನಾನು ಕೇಳಿ ಧನ್ಯನಾದೆ. ಪೃಥ್ವಿ, ಒಂದು ವೇಳೆ ಆ ನಿಮ್ಮ ಅಣ್ಣ ವರದರಾಜ ಏನಾದ್ರೂ ನಮ್ಮ ಮದುವೆಗೆ ಒಪ್ಪದೆ ಹೋದರೆ ನನ್ನ ನಡು ನೀರಿನಲ್ಲಿ ಕೈ ಬಿಡುವುದಿಲ್ಲ ತಾನೆ? ಎಲ್ಲಾದರೂ ಹೊಂಟೆ ಕಾವ್ಯ, ನಾನು ಬದುಕಿದರು ನಿನ್ನ ಜೊತೆಲೇ, ಸತ್ತರು ನಿನ್ನ ಜೊತೆಲೇ. ಅದೆಷ್ಟು ಪ್ರೀತಿ ನಿನ್ನ ಕಣ್ಣುಗಳಲ್ಲಿ ಗೊತ್ತೇ? ಆ ಮಾಯಾವಿ ಕಣ್ಣುಗಳಿಗೆ ನಾನೇ ಸರದಾರನೆಂದು ಒಳಗೊಳಗೆ ಏನೋ ಸಂಜೆ ಅದೃಪ್ತಿ ನನ್ನ ಮನಸ್ಸಿಗೆ. ನೀನೇ ಕೊನೆ, ನೀನೇ ಮೊದಲು, ನೀನೇ ಕೊನೆ, ನೀನೇ ಆದಿ, ನೀನೇ ಅಂತ್ಯ. ನೀನಿಲ್ಲದ ಈ ಕ್ಷಣದಲ್ಲಿ ಪೃಥ್ವಿಯ ಹೃದಯ ಮಿಡಿಯುವುದಿಲ್ಲ ಕಾವ್ಯ, ಮಿಡಿಯುವುದಿಲ್ಲ. ಪೃಥ್ವಿ, ಈ ನಮ್ಮ ಪ್ರೀತಿ ನಮ್ಮ ಜೀವನದಲ್ಲಿ ಯಾವಾಗಲೂ ಹೀಗೆ ಬೆಳೆಸಿದರೆ ನನಗೆ ಅಷ್ಟೇ ಸಾಕು. ಅದರ ಬಗ್ಗೆ ಚಿಂತೆ ಬಿಡ ಕಾವ್ಯ. ನಿನ್ನ ಮಾತೇ ನನಗೆ ಬಂಗಾರ, ನಿನ್ನ ಮೌನವೇ ನನಗೆ ಸಿಂಗಾರ. ನಮ್ಮಿಬ್ಬರ ಪ್ರೀತಿ ಈ ಅರಮನೆ ಶೃಂಗಾರ. ನಮ್ಮಿಬ್ಬರ ಪ್ರೀತಿಯನ್ನು ನೋಡಿ ನಮ್ಮ ಅಣ್ಣ ಒಪ್ಪಿಕೊಳ್ಳುತ್ತಾನೆ. ಆ ಭರವಸೆ ತುಂಬಾ ನನಗೆ ಇದೆ. ಪೃಥ್ವಿ, ಈ ನಮ್ಮ ಪ್ರೀತಿಗೆ ಬೆಲೆ ಕಟ್ಟುವರು ಯಾರು ಇಲ್ಲ ಈ ನಾಡಿನಲ್ಲಿ. ಹೀಗಿರುವಾಗ ಈ ನಿನ್ನ ಬಾಳಿನಲ್ಲಿ ಕನಸು ಕಾಣುವ ಕಣ್ಣು ನಾನಾದರೂ? ಕನಸು ಕಾಣುವ ಕಣ್ಣು ನೀನಾದರೆ ಆ ಕಣ್ಣಿನ ರೆಪ್ಪೆ ನಾನಾಗುವೆ ಕಾವ್ಯ. ನಿಮ್ಮ ಪ್ರೀತಿಸುವ ಹೃದಯ ನಾನಾದರೆ? ನನ್ನ ಪ್ರೀತಿಸುವ ಹೃದಯ ನೀನಾದರೆ ಆ ಹೃದಯ ಬಡಿತ ನಾನಾಗುವೆ ಕಾವ್ಯ. ನಿಜವಾಗಲೂ ನೀವು ಮಾತಿನ ಮಲ್ಲರು. ನಿಮ್ಮ ಮಾತಿಗೆ ನಾನು ಎದುರು ಮಾತುಗಳನ್ನು ಆಡುವುದುಂಟೆ? ಓ ನನ್ನ ಕಾವ್ಯ, ನಿನ್ನ ನಯನಗಳ ಮಿಂಚಿನ ಪೋಲಂಚಿನ ಒಲವ ಸೇರುವೆ. ಮುಂಜಾನೆ ಇಬ್ಬನೇ ಮಂಜಿನ ಹಾಗೆ ನನ್ನ ಒಡಲ ಸೇರುವೆ. ನನ್ನದುವಾಗ ಆ ಬಾಲಚಂದ್ರನನ್ನು ಆಶಿಸುವೆ. ನಡೆಯುವಾಗ ನವಿನ ನಾಟ್ಯವನ್ನೇ ನರ್ತಿಸುವೆ. ನನಗೋಸ್ಕರ ನಿನ್ನ ಕಂಚಿನ ಕಣ್ಣಿನಿಂದ ಒಂದು ಹಾಡು ಆದರೂ ಹಾಡು ಕಾವ್ಯ. ಹಾಗೆ ಆಗಲಿ ಪೃಥ್ವಿ. ಪೃಥ್ವಿ, ನವೀನತೆ ನರ್ತಿಸಲು ನಾನಿರುವಾಗ ಹೋಗಿಲಿಂತೆ ಹಾಡಲು ನೀರಾಗಬೇಕಲ್ಲವೇ? ನಾನಾಗುವೆ ಕಾವ್ಯ, ವೀಣೆ ತಂತಿ ನೀನಾಗಿ ಬಾನನ ರಾಣಿ. ಜಾನಕಿ ನಾಯಕಿ, ಜಾನಕಿ ನಾಯಕಿ, ನಾಯಕಿ, ನಾಯಕಿ. ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದರನ ಬಾಳ ನಾಯಕಿ. ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದರನ ಬಾಳ ನಾಯಕಿ. ಆಸನಪಿಗೆ ಸಿರಿಮಲ್ಲಿಗೆ, ಆಸನಪಿಗೆ ಸಿರಿಮಲ್ಲಿಗೆ, ನೀನು ಶ್ರೀವಾಣಿಗೆ. ನಾಯಕ
ಶ್ರೀರಾಮನ ಪ್ರೀತಿ ಜಾನಕಿ ದಿನ ದಿನ ಬಾಳ ನಾಯಕಿ ಶ್ರೀರಾಮನ ಪ್ರೀತಿ ಜಾನಕಿ ದಿನ ದಿನ ಬಾಳ ನಾಯಕಿ